ಸರ್ ನಮಸ್ತೆ. ನಾನು ಕೂಡ ಸಿವಿಲ್ ಇಂಜಿನಿಯರು. ನಾವು ಚೈಲ್ಡ್ಹುಡ್ ಫ್ರೆಂಡ್ಸು. ನಮ್ಮದು ಬ್ಯಾಂಗ್ಳೂರೇನೆ ನೇಟಿವು. ಸ್ಟಾರ್ಟಿಂಗಿಂದನೂ ಇಲ್ಲಿದ್ದೀವಿ. ನಾವು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲೇ ಇರೋದು. ಸ್ಟಾರ್ಟಿಂಗ್ ಇವ್ರು ಕೇಳಿದ್ರು ಈ ಥರ ಹಿಂಗೆ ಟ್ರಸ್ ಮಾಡಬೇಕು, ಟ್ರಸ್ ವರ್ಕ್ ಮಾಡಿ. ನಾವು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ನಮಗೂ ಸುಮಾರು ಜನ ಫ್ಯಾಬ್ರಿಕೇಷನ್ ವರ್ಕ್ ಮಾಡೋರು ಗೊತ್ತಿದ್ರು. ಸೊ ನಮಗೇನಂದರೆ ಈ ಕಾನ್ಸೆಪ್ಟ್ ಮಾಡಿರೋರೇ ಬೇಕಿತ್ತು. ಈಗ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಬೇರೆ ಥರ ಟ್ರಸ್ ಮಾಡೋರು ಇರ್ತಾರೆ, ಬಟ್ ಅದು ಬೇರೆ ಕಮರ್ಷಿಯಲ್ ಪರ್ಪಸ್ಗೆ. ಬಟ್ ಇದು ಬಂದು ಕಂಪ್ಲೀಟ್ಲಿ ನಾವು ಫಾರ್ಮಿಂಗಿಗೆ ಮಾಡ್ತಿರೋದ್ರಿಂದ ನಮಗೆ ಕಂಪ್ಲೀಟ್ ಇನ್ ಆ್ಯಂಡ್ ಔಟು ಫಾರ್ಮಿಂಗ್ಗೆ ಮಾಡಿಕೊಡೋರು ಬೇಕಾಗಿತ್ತು. ಸೊ ಅವಾಗ ಹುಡುಕ್ತಿದ್ದಾಗ ಒಂದು ಕಡೆಯಿಂದ ರೆಫರೆನ್ಸ್ ಬಂತು ನಮಗೆ. ಈಶಾ ಎಂಟರ್ಪ್ರೈಸಸ್ ಅಂದ್ಬಿಟ್ಟು ಬ್ಯಾಂಗ್ಳೂರು ಜಯನಗರಲ್ಲಿದೆ. ಅವ್ರ ಕಡೆಯಿಂದ ಗೊತ್ತಾಯಿತು ಶೇಖರ್ ಗೌಡ ಅಂತ ಒಬ್ರು ಇದ್ದಾರೆ, ಅವರೇ ಮೇಯ್ನ್ ಇರೋದು ಈಶಾ ಎಂಟರ್ಪ್ರೈಸಸ್ಗೆ. ಸೊ ಅವರು ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಇಮಿಡಿಯೇಟ್ ಬಂದು ರೆಸ್ಪಾಂಡ್ ಮಾಡಿ ನಮ್ಮ ಫಾರ್ಮಿಗೆ ಬಂದು ಫಸ್ಟ್ ಬಂದು ಲೊಕೇಶನ್ ನೋಡಿದ್ರು. ಲೊಕೇಶನ್ ನೋಡಿ ಮಣ್ಣು ಹೆಂಗಿದೆ ಎಲ್ಲ ನೋಡಿದ್ರು. ಯಾವ ಥರ ಡಿಸೈನ್ ಮಾಡ್ಬೋದು ಫಸ್ಟು ನಮ್ಮ ಕನ್ಸ್ಟ್ರಕ್ಷನ್ ನೋಡಿ ನಾವು ಬೇರೆ ಕಡೆ ಎಲ್ಲ ಮಾಡಿ ಆಲ್ ಓವರ್ ಕರ್ನಾಟಕ ಮಾಡಿದ್ರು ಅವ್ರ ಕನ್ಸ್ಟ್ರಕ್ಷನ್ನು. ಇಲ್ಲೇ ಮಧುಗಿರಿ ಹತ್ರನೂ ಒಂದೆರಡು ಕನ್ಸ್ಟ್ರಕ್ಷನ್ ಮಾಡಿದ್ರು. ಸೊ ನಮಗೆ ನಮ್ಮ ಲೊಕೇಶನ್ ಕೋಟಗೆರೆಯಿಂದ ಮಧುಗಿರಿ ಹತ್ರ ಇದ್ದಿದ್ದರಿಂದ ನಾವು ಮತ್ತು ಎಲ್ಲ ನಾವು ನಮ್ಮ ತಂದೆಯವ್ರ ಜೊತೆಗೆ ಅಲ್ಲೇ ಮಧುಗಿರಿಗೆ ಹೋಗಿ ಎಲ್ಲ ಸೈಟೆಲ್ಲ ವಿಸಿಟ್ ಮಾಡಿ ತುಂಬ ಚೆನ್ನಾಗಿ ಬಂದಿತ್ತು ಅಲ್ಲಿ ಕನ್ಸ್ಟ್ರಕ್ಷನ್ನು. ಕ್ವಾಲಿಟಿ ವರ್ಕ್ ಮಾಡಿಕೊಟ್ಟಿದ್ರು. ಸೊ ಅಲ್ಲಿ ಕ್ವಾಲಿಟಿ ವರ್ಕ್ ಎಲ್ಲ ಇತ್ತಲ್ಲ, ಸರಿ ಓಕೆ ಇವ್ರಿಗೆ ಕೊಡೋಣ ಅಂತಂದ್ಬಿಟ್ಟು ಬಂದು ನೆಕ್ಸ್ಟು ಡಿಸೈನಿಂಗು ಕೂತ್ಕೊಂಡ್ವಿ. ನಾವು ಯಾವ ಥರ ಮಾಡೋಣ ಅಂತಂದ್ಬಿಟ್ಟು. ಸೊ ಡಿಸೈನು ಕೂತ್ಕೊಂಡಾಗ ಏನಾಯಿತು, ಫಸ್ಟ್ ಅವ್ರು ಐಡಿಯಾ ಕೊಟ್ಟಿದ್ದಾನೆ, ನೀವು ಗ್ರೌಂಡ್ ಫ್ಲೋರಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಕೆರೆ ಇರೋದ್ರಿಂದ ನಿಮಗೆ ನೀರು ಸೀಪೇಜ್ ಆಗೋ ಸಮಸ್ಯೆಗಳಿರುತ್ತೆ. ಅದ್ರ ಜೊತೆಗೆ ನೀವು ಒಂದು 9 ಫೀಟ್ ನೀವು ಮೇಲೆ ಎತ್ಕೊಂಡ್ರೆ ಕೆಳಗಡೆ ನೀವು ಹಸು ಫಾರ್ಮಿಂಗ್ ಕೂಡ ಮಾಡ್ಬೋದು, ಅದ್ರ ಜೊತೆಗೆ ನಾಟಿ ಕೋಳಿ ಕೂಡ ಸಾಕ್ಬೋದು. ನಿಮ್ಮ ಅನುಕೂಲ, ನಿಮ್ಗೆ ಯಾವುದು ಆಗುತ್ತೆ ನೀವು ಮಾಡ್ಕೊಂಡು ಹೋಗ್ಬೋದು ಫ್ಯೂಚರಲ್ಲಿ ಅಂತಂದ್ಬಿಟ್ಟು ಕೆಳಗಡೆ ನಮಗೆ ಸ್ಪೇಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಫಸ್ಟ್ ಫ್ಲೋರ್ ಆಗೋ ಥರ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಅವರೇ ಐಡಿಯಾ ಕೊಟ್ಟರು. ಟ್ರಸ್ ವರ್ಕ್ ಡಿಸೈನಿಂದ ಹಿಡಿದು ಪ್ರತಿಯೊಂದೂ ಅವರೆಲ್ಲ ಡೀಟೇಲ್ಸ್ ಕೊಟ್ಟು ಯಾವ ಥರ ಎಷ್ಟು MM ಹಾಕಬೇಕು, ಸ್ಟೀಲು ಶೀಟ್ ಯಾವ ಥರ ಬರುತ್ತೆ, ಪ್ರತಿಯೊಂದು ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಕೊಟ್ಟು ಪ್ರತಿಯೊಂದೂ ಹೇಳಿ ಇದೇ ಥರ ಬರುತ್ತೆ, ಇಷ್ಟೇ ವೆಯ್ಟ್ ಬರುತ್ತೆ, ಈ ಥರ ನಿಮಗೆ ಎಷ್ಟೇ ವರ್ಷ ಆದ್ರೂ ಕ್ವಾಲಿಟಿ ಹಿಂಗೆ ಇರುತ್ತೆ ಅಂತ ಅವ್ರು ಕಾನ್ಫಿಡೆನ್ಸ್ ಕೊಟ್ಟು ಆ ಥರ ಎಲ್ಲ ನಮಗೆ ಪ್ರತಿಯೊಂದು ಪ್ರಾಡಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಕೊಟ್ಟು ಅದ್ರ ಜೊತೆ ಅಮೌಂಟು ಎಲ್ಲ ಇಷ್ಟ ಆಗುತ್ತೆ ಅಂಥೇಳಿ ಕರೆಕ್ಟಾಗಿ ನಮಗೆ ಗೈಡ್ ಮಾಡಿ ಇಷ್ಟು ಕನ್ಸ್ಟ್ರಕ್ಷನ್ ಆಗಿದೆ ಸರ್. ಅಂದರೆ ಇವಾಗ ಯಾರೇ ಪ್ರತಿಯೊಬ್ಬರು ನಮ್ಗೆ ಹೊಸಬ್ರು ಬಂದ್ರೂ ನಮಗೆ ನಾವು ಯಾರಿಗೇನೋ ಒಂದು ಮಾಡ್ಕೊಡೋಕೆ ಕೊಡ್ತೀವಿ, ನಮಗೂ ಡೌಟ್ ಇರುತ್ತೆ, ಏನಪ್ಪ ಹೆಂಗೆ ಮಾಡಿಬಿಡ್ತಾರೆ, ಬರೀ ದುಡ್ಡುಗೋಸ್ಕರ ಮಾಡ್ತಾರಾ ಅಥವಾ ಹಿಂಗೆ ಏನು ಕತೆ ಅಂತ ಅಂದ್ಬಿಟ್ಟು. ಬಟ್ ಇವರಲ್ಲಿ ನಮ್ಗೆ ಅದು ಆ ಥರ ಯಾವುದೇ ಥರದ್ರಲ್ಲೂ ಆ ಥರ ಅನಿಸ್ಲಿಲ್ಲ. ಇವ್ರಿಗೆ ಏನಂದರೆ ಫಸ್ಟು ಆಲ್ ಓವರ್ ಇವ್ರದ್ದು ಕನ್ಸ್ಟ್ರಕ್ಷನ್ ತುಂಬ ನಡೀತಾ ಇದೆ. ಅವ್ರೇನಂದರೆ ಪ್ರಾಫಿಟ್ ಮಾರ್ಜಿನು ಕಡಿಮೆ, ಇವ್ರದ್ದು ಕ್ವಾಲಿಟಿ ವರ್ಕ್ ಚೆನ್ನಾಗಿ ಕೊಡ್ತಾರೆ. ಇವ್ರಿಗೇನಂದರೆ ಇವರು ಇವಾಗ ಪ್ರತಿಯೊಂದು ಆಲ್ ಓವರ್ ಕರ್ನಾಟಕ ಮಾಡಿರೋದ್ರಿಂದ ಅವ್ರಿಗೇನಂದರೆ ಕಡಿಮೆ ಪ್ರಾಫಿಟ್ ಸಿಕ್ಕರೂ ಪರವಾಗಿಲ್ಲ, ಅವ್ರ ಕೆಲಸ ಚೆನ್ನಾಗಾಗಬೇಕು, ಜನನ ಚೆನ್ನಾಗಿ ಉಳಿಸ್ಕೊತಾರೆ. ಮತ್ತು ನಮಗೂ ಅದೇ ಥರ ಕಾನ್ಫಿಡೆನ್ಸ್ ಕೊಟ್ಟರು ಅವರು. ನಿಮ್ಗೇನಿದೆ ನಾವು ಒಂದು ಬಜೆಟ್ ಕೊಟ್ಟ ಮೇಲೆ ಆ ಬಜೆಟೇ ಫಿಕ್ಸ್ ಮಾಡಿ ಆ ಬಜೆಟಲ್ಲೇ ಮಾಡಿಕೊಟ್ರು ನಮ್ಗೆ ಫುಲ್ ವರ್ಕು. ಯಾವುದೇ ಥರದ್ರಲ್ಲೂ ಇದು ಎಕ್ಸ್ಟ್ರಾ ಆಗುತ್ತೆ ಅದು ಎಕ್ಸ್ಟ್ರಾ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವುದೇ ಥರದ್ರಲ್ಲೂ ಮಿಸ್ಗೈಡ್ ಮಾಡಲಿಲ್ಲ. ಏನು ಅವರು ಮಾತು ಕೊಟ್ಟಿದ್ರು ಆ ಮಾತಿನಂತೆ ನೀಟಾಗಿ ನಡೆಸ್ಕೊಟ್ಟಿದ್ದಾರೆ ಫುಲ್ ಕನ್ಸ್ಟ್ರಕ್ಷನ್. ಮೆಟೀರಿಯಲ್ ಬಂದು ಸ್ಟೀಲ್ ಸ್ಟ್ರಕ್ಚರ್ ಎಲ್ಲ ಇವರು ರವಿಕೀರ್ತಿ ಅವರೇ ಎಲ್ಲ ಬ್ಯಾಂಗ್ಳೂರಿಂದನೇ ಪರ್ಚೇಸ್ ಮಾಡಿ ಕಳಿಸ್ಕೊಟ್ಟಿದ್ರು. ಫ್ಯಾಬ್ರಿಕೇಷನ್ ವರ್ಕ್ ಬಂದು ಅವರು ಎಲ್ಲ ಮೆಟೀರಿಯಲ್ ಏನೇನು ಬೇಕು ಅವರು ಫುಲ್ ಲಿಸ್ಟ್ ಕೊಟ್ಬಿಟ್ಟಿದ್ರು, ಇಷ್ಟು ಮೆಟೀರಿಯಲ್ಸ್ ಬೇಕು ಅಂತೇಳಿ. ಸೊ ಅದನ್ನೆಲ್ಲ ಒಂದೇ ಸತಿಗೆ ಮೆಟೀರಿಯಲ್ಸ್ ಎಲ್ಲ ಸೈಟಿಗೆ ಬಂದುಬಿಡ್ತು. ಸೈಟಿಗೆ ಬರ್ತಿದ್ದಂಗೆ ಅವ್ರು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿಕೊಂಡ್ರು ಟ್ರಸ್ ವರ್ಕ್ದು. ಅದಾದಮೇಲೆ ಅವ್ರು ಏನೇನು ಮೆಟೀರಿಯಲ್ಸ್ ಕೊಟ್ಟರು ಅಂತಂದರೆ ಎಕ್ಸೆಪ್ಷನಲ್ಲಿ ಮ್ಯಾಟು ಸರ್. ಅವ್ರು ಕೊಟ್ಟಿದ್ದ ಮ್ಯಾಟು ಇವತ್ತಿಗೂ ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು. ಮ್ಯಾಟ್ ಅಂತೂ ಏನು ಕಂಪ್ಲೇಂಟ್ ಇಲ್ಲ, ಒಂದೇ ಒಂದು ಮ್ಯಾಟ್ ಕೂಡ ಪ್ರಾಬ್ಲಮ್ ಇಲ್ಲ. ನೋಡಿ 2400 ಸ್ಕ್ವೇರ್ ಫೀಟ್ಗೆ ಹಾಕಿದ್ದಾರೆ. ನಾಟ್ ಇವನ್ ಸಿಂಗಲ್ ಮ್ಯಾಟ್ ಕಂಪ್ಲೇಂಟ್ ಇಲ್ಲ, ನಾಟ್ ಇವನ್ ಸಿಂಗಲ್ ಮ್ಯಾಟ್ ಬೆಂಡ್ ಬಂದಿಲ್ಲ, ಏನಿಲ್ಲ. ಯಾರೇ ನೆಕ್ಸ್ಟು ಮಾಡೋರು ಫಾರ್ಮಿಂಗ್ ಅವರು ನಮ್ಮ ಕಡೆಯಿಂದ ಸಜೆಷನ್ ಅಂದರೆ ವುಡ್ಡನ್ ಅಥವಾ ಬೇರೆ ಯಾವ್ದಾದ್ರು ಹೋಗೋ ಬದಲು ಈ ಮ್ಯಾಟ್ಗೆ ಹೋಗೋದು ಬೆಸ್ಟು. ಮತ್ತು ಮಾರ್ಕೆಟಲ್ಲಿ ತುಂಬ ಈ ಥರ ಮ್ಯಾಟ್ಗಳು ಸಿಗುತ್ತೆ ಸರ್, ಅದೆಲ್ಲ ನೀವು ಸುತ್ತಿಗೆ ತೊಗೊಂಡು ಹೊಡಿದ್ರು ಹೊರಟೋಗುತ್ತೆ. ಆ ಥರ ನೀವು ಸುಮ್ಮನೆ ಕಡಿಮೆ ರೇಟ್ ಕೊಡ್ತಾರೆ ಅಂದ್ಬಿಟ್ಟು ಅದನ್ನು ಕೂಡ ಇದು ಮಾಡ್ಕೊಂಬಿಡಿ. ಇವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೊಂದು ಸ್ಯಾಂಪಲ್ ತೋರಿಸ್ತಾರೆ, ನಿಮ್ಮ ಮುಂದೆನೇ ಲೈವ್ ಡೆಮೋ ಕೂಡ ಯಾವ್ದಾದ್ರು ಹೆವಿ ವೆಹಿಕಲ್ಸ್ ಎಲ್ಲ ಓಡಾಡಿ ಕೂಡ ತೋರಿಸ್ತಾರೆ. ನಿಮ್ಗೆ ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ, ಅವಾಗ ನೀವು ಈ ಮ್ಯಾಟ್ಗೆ ಹೋಗ್ಬೋದು. ಮತ್ತು ಫೀಡರ್ ಬಾಕ್ಸ್ಗಳು, ಇವತ್ತು ಫೀಡರ್ ಬಾಕ್ಸ್ಗಳು ನೋಡ್ಬೋದು ನೀವೆಲ್ಲನೂ, ಯಾವುದೂ ಇವತ್ತವರೆಗೂ ಒಂದು ಡ್ಯಾಮೇಜ್ ಆಗಿಲ್ಲ. ನೀವು ಅಷ್ಟು ನೋಡಿದ್ರಿ 1 ಇಯರ್ ಆಯಿತು, ನಾಟ್ ಇವನ್ ಸಿಂಗಲ್ ಪೀಸ್ ಡ್ಯಾಮೇಜ್ ಆಗಿಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಲೈಫ್ ಟೈಮ್ ಗ್ಯಾರಂಟಿ, ಅದನ್ನು ಮಾತ್ರ ಮಾಡಿಕೊಡ್ತಾರೆ. ಏನೋ ಒಂಚೂರು ನೀವು ಮಾರ್ಕೆಟಲ್ಲಿ ಹೊರಗಡೆ ವಿಚಾರಿಸಿ ಎಲ್ಲೋ ಕಡಿಮೆಗೆ ಸಿಕ್ತು ಅಂದ್ಬಿಟ್ಟು ಹಾಳಾಗೋದಕ್ಕಿಂತ ಒಂದು 2 ರೂಪಾಯಿ ಹೋದ್ರೂ ಪರವಾಗಿಲ್ಲ, ಕ್ವಾಲಿಟಿ ಇರೋದು ತೊಗೊಂಡು ನಿಮಗೆ ವರ್ಷಾನುಗಟ್ಟಲೆ ಬರುತ್ತೆ. ಅದು ಮತ್ತೆ ತರಬೇಕು, ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಎಕ್ಸ್ಟ್ರಾ ಆಗೋದು ಅದೆಲ್ಲ ಏನೂ ಇರೋದಿಲ್ಲ ನಿಮಗೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒನ್ ಟೈಮ್ ಗ್ಯಾರಂಟಿ, ನೀಟಾಗಿರುತ್ತೆ. ಚಾಪ್ ಕಟ್ಟರ್ ಮಿಷಿನು ಅದು ನೀವು ಕೆಳಗಡೆ ನೋಡ್ದಂಗೆ ಆಗಲೇ ತೋರಿಸಿದ್ರಲ್ಲ, ಚಾಪ್ ಕಟ್ಟರ್ ಮಿಷಿನ್ ಅವ್ರ ಕಡೆಯಿಂದನೇ ಸಜೆಷನ್ ಬಂತು. ಒಂದು 4-5 ಮಾಡಲ್ ಹೇಳಿದ್ರು ರವಿಕೀರ್ತಿಯವರು, ಎಲ್ಲರೂ
ಹೋಗಿ ನಾವು ಎಲ್ಲರೂ ಹೋಗಿ ನೋಡಿ. ಸೊ ಆ 4-5ರಲ್ಲಿ ನಮಗೆ ಕಾಂಪ್ಯಾಕ್ಟು ಬೇಕಿತ್ತು. ಯಾಕಂದರೆ ಕೆಲವೊಂದು ಟೈಮು ಅಲ್ಲಿ ತುಂಬ ಏನಾದ್ರು ನೀರು ತುಂಬ್ಕೊಳ್ಳೋದು ಮಳೆ ಟೈಮಲ್ಲಿ ನಾವು ಇಲ್ಲಿ ಮೇಲೂ ಇಟ್ಕೋಬೇಕು. ಸೊ ಕಾಂಪ್ಯಾಕ್ಟಾಗಿರೋದು ಬೇಕು ಅಂತಂದಾಗ ಅವ್ರು ಅದನ್ನು ಕೂಡ ಸಜೆಸ್ಟ್ ಮಾಡಿದ್ರು. ಕಾಂಪ್ಯಾಕ್ಟಾಗಿರೋದು ಇದೆ, ಈ ಥರದ್ದು ತೊಗೊಳ್ಳಿ ಅಂತ ಅಂದ್ಬಿಟ್ಟು ಚಾಪ್ ಕಟರ್ ಮಿಷಿನು ಕೊಟ್ಟರು. ಅದು ಕೂಡ ಇವತ್ತವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಸರ್ವೀಸು ನೀಟಾಗಿದೆ. ಸರ್ವೀಸು ಎಲ್ಲ ಏನಾದ್ರು ಹೇಳಿದ್ರೆ ಇದು ಮಾಡ್ತಾರೆ, ಏನು ತೊಂದರೆ ಇಲ್ಲ. ಚಾಪ್ ಕಟರ್ ಮಿಷಿನ್ ಕೊಟ್ಟರು. ಮತ್ತು ಇನ್ನೊಂದು ಏನಂದರೆ ಮೇಜರ್ ನಮಗೆ ಇಲ್ಲಿ ನಮ್ಮದು 3.25 ಎಕರೆ ಜಾಗ ಇದ್ದಿದ್ದರಿಂದ ನಾವೇ ಬೆಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನು ನಮ್ಮದು ಫೀಡಿಂಗ್ ಎಲ್ಲ ಆಗಿದ್ದಿದ್ರೆ ನಾವು ಹೊರಗಡೆಯಿಂದ ತರೋದಾಗಿರೋ ನಮ್ಗೆ ಡಬಲ್ ಕಾಸ್ಟ್ ಆಗಿರೋದು. ನಾವೇನು ಅದರಲ್ಲಿ ಪ್ರಾಫಿಟ್ ಆಗಲಿ ಏನಾಗಲಿ ಸ್ವಲ್ಪ ಕಷ್ಟ ಆಗಿರೋದು. ಸೊ ನಾವೇ ಪ್ಲ್ಯಾನ್ ಮಾಡಿ ಇಲ್ಲಿ ಸುತ್ತಮುತ್ತ ಏನಿದೆ ನಮ್ಮ ಜಾಗದಲ್ಲೇ ಆರಾಮಾಗಿ ನೇಪಿಯರು, ಜೋಳ ಎಲ್ಲ ನಾವೇ ಬೆಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಪೋರ್ಷನ್ ಭತ್ತ ಕೂಡ ಹಾಕಿದ್ವಿ. ಸೊ ನ್ಯಾಚುರಲಾಗೆ ಕುರಿಗಳಿಗೆ ಮೇವೇನಿದೆ ಎಲ್ಲ ನಮ್ಮ ಫಾರ್ಮಿಂದನೇ ನ್ಯಾಚುರಲಾಗಿ ಒದಗಿಸ್ಕೊಡ್ತಾ ಇದ್ದೀವಿ. ಕಂಪ್ಲೀಟ್ ಆದಮೇಲೆ ನಮಗೆ ಎಲೆಕ್ಟ್ರಿಕ್ದು ಪ್ಲಂಬಿಂಗು ತಲೆ ಕೆಡ್ಸ್ಕೊಂಡಿಲ್ಲ. ಸ್ಟಾರ್ಟಿಂಗಲ್ಲಿ ಹೇಳಿದರು ಶೇಖರ್ ಅವರು, ನೀವು ಎಲೆಕ್ಟ್ರಿಕ್ ಮತ್ತು ಪ್ಲಂಬಿಂಗು ಮಾಡ್ಕೊಳ್ಳಿ, ಅದು ತುಂಬ ಉಪಯೋಗ ಆಗುತ್ತೆ ಅಂದ್ಬಿಟ್ಟು. ಕೊನೆಗೆ ನಾವು ಯಾರಿಗೆ ಕೇಳೋದು ಎಲೆಕ್ಟ್ರಿಕ್ ಪ್ಲಂಬಿಂಗ್ ಅಂದಾಗ ಅವ್ರು ಹೇಳಿದ್ರಿಂದ ಸ್ಟಾರ್ಟಿಂಗ್ ಶೇಖರ್ ಗೌಡ ಅವರೇ ಈ ಥರ ಪ್ಲ್ಯಾನ್ ಮಾಡಿಕೊಟ್ರು. ನಿಮ್ಗೆ ಈ ಥರ ನಲ್ಲಿ ಮಾಡ್ಕೊಳ್ಳಿ, ಈ ಥರ ಪ್ಲಂಬಿಂಗ್ ಲೈನ್ ಮಾಡ್ಕೊಳ್ಳಿ, ಎಲೆಕ್ಟ್ರಿಕ್ ಲೈನ್ ಈ ಥರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಅವರೇ ಒಂದು ನೀಟಾಗಿ ಒಂದು ಡ್ರಾಯಿಂಗ್ ಮಾಡಿ ನೀಟಾಗಿ ಒಂದು ತೋರಿಸಿದ್ರು. ಈ ಥರ ಬರುತ್ತೆ, ಒಂದೊಂದು ಬ್ಯಾರಕ್ಸ್ ಒಂದೊಂದು ಕೌಂಟರ್ಸ್ಗೂ ಈ ಥರ 2 ನಲ್ಲಿ ಮಾಡಿ 2 ಬುಟ್ಟಿ ಇಡೋದಕ್ಕೆ, ನೀರು ತುಂಬಿಸೋದಕ್ಕೆ ಬಾಂಡ್ಲಿಲೇ ನೀರು ತುಂಬಿ ನೀವು ಡೈಲಿ ಒಂದು ಸತಿ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಕರೆಕ್ಟ್ ಆಗಿಬಿಡುತ್ತೆ. ನೀರು ಕುಡಿಯೋಕ್ಕೂ ಅವಶ್ಯಕವಾಗಿ ಆರಾಮಾಗಿ 2 ನಲ್ಲಿ ಬಿಟ್ಬಿಟ್ರೆ ಒಂದು ಬ್ಯಾರಕ್ ಒಂದು ಕೌಂಟ್ರಿಗೆ 2 ನಲ್ಲಿ ಸಫಿಷಿಯೆಂಟು. ಆ ಥರ ಎಷ್ಟು ಬ್ಯಾರಕ್ ಇದೆ 5-10 ಬ್ಯಾರಕ್ಗೆ ಇಷ್ಟು ಮಾಡ್ಕೊಳ್ಳಿ ಅಂದ್ಬಿಟ್ಟು ಎಲ್ಲದಕ್ಕೂ ಪ್ಲಂಬಿಂಗ್ ಲೈನ್ ನೀಟಾಗಿ ಮಾಡಿಕೊಟ್ರು. ಮತ್ತು ಎಲೆಕ್ಟ್ರಿಕ್ ಲೈನು ಅಷ್ಟೇ. ತುಂಬ ಬಿಸಿಲು, ಇವಾಗ ಹೈಟ್ ಮಾಡಿರೋ 9 ಅಡಿ, ತುಂಬ ಬಿಸಿಲಾದಾಗ ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ತುಂಬ ಬಿಸಿಲು ಹೊಡೆದ್ಬಿಡುತ್ತೆ. ಆ ಟೈಮಲ್ಲಿ ಫ್ಯಾನ್ ಇರಲಿ, ಯಾಕಂದರೆ ಕುರಿಗಳಿಗೂ ತುಂಬ ಸೆಕೆ ಆಗಬಾರ್ದು, ಒಂದು ಮಲ್ಟಿಪರ್ಪಸ್ ಆಗಿರಲಿ ಅಂತ ಅಂದ್ಬಿಟ್ಟು ಅಲ್ಮೋನಾಟ್ ಫ್ಯಾನ್ಸ್ ಅಂದ್ಬಿಟ್ಟು ಅದನ್ನು ಅವರೇ ಸಜೆಸ್ಟ್ ಮಾಡಿದ್ರು. ಅದನ್ನು ಎಲ್ಲ ಬ್ಯಾರಕ್ಸ್ಗೂ ಹಾಕಿದ್ದೀವಿ, ನೀವು ನೋಡ್ಬೋದು ಆಲ್ಮೋಸ್ಟ್. ಮತ್ತು ಲೈಟಿಂಗು ಇವಾಗ ಸಂಜೆ ರಾತ್ರಿ ನಾವು 4 ಹೊತ್ತು ಮೇವು ಹಾಕೋದ್ರಿಂದ ಬೆಳಗ್ಗೆ ಮಧ್ಯಾಹ್ನ ಸಂಜೆ ರಾತ್ರಿಗೆ ನಮ್ಗೆ ಲೈಟ್ ಬೇಕೇ ಬೇಕಾ ಟೆನಿ ಕಾಸ್ಟು. ಲೈಟಿಂಗ್ ಕೂಡ ಅಷ್ಟೇ, ಟ್ಯೂಬ್ ಲೈಟ್ಸಿಂದ ಹಿಡಿದು ಮತ್ತು ಅಲ್ಲಿ ಮಧ್ಯ ಅದಕ್ಕೆ ಸ್ವಲ್ಪ ಹೀಟ್ ಆಗೋ ಥರ ಚಳಿಗಾಲದಲ್ಲಿ ಫ್ಲೂರಸೆಂಟ್ ಬಲ್ಬ್ಸು, ಇದೆಲ್ಲ ಟ್ಯೂಬ್ ಲೈಟ್ಸ್ ಎಲ್ಲ ಅವರೇ ಮಾಡಿಕೊಟ್ಟಿದ್ದು. ಪ್ರತಿಯೊಂದು ಲೈನ್ ನೀಟಾಗಿ ಎಳ್ಕೊಟ್ಟು ಯಾವುದೋ ಏನು ಸಮಸ್ಯೆ ಆಗದೆ ಇರೋಂಗೆ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಮಳೆ ಅಂತೂ ತುಂಬ ಜಾಸ್ತಿ ಇತ್ತು. ಒಂದೇ ಒಂದು ತೊಟ್ಟು ನೀರು ಕೂಡ ಇದುವರೆಗೂ ಬಂದಿಲ್ಲ ಶೆಡ್ ಒಳಗಡೆ, ಅದಂತೂ ಕಂಪ್ಲೇಂಟ್ಸ್ ಇಲ್ಲ. ಆಮೇಲೆ ಅವರು ಪ್ರೊಜೆಕ್ಷನ್ ಅಂತಲೇ 3 ಅಡಿ ಪ್ರೊಜೆಕ್ಷನ್ ಜಾಸ್ತಿನೇ ಕೊಟ್ಟು ಯಾವುದೇ ಕಾರಣಕ್ಕೂ ಮಳೆ ನೀರಾಗಲಿ ಯಾವುದೇ ಥರದ್ರಲ್ಲೂ ಒಳಗಡೆ ಬರದೇ ಇರೋಂಗೆ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಕುರಿಗಳಿಗೆ ನೀರು ಒಂಚೂರು ಬಿತ್ತು ಅಂತಂದ್ರೂ ಅದು ಹುಷಾರ್ಗೆಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ 2 ಕಡೆಯಿಂದನೂ ಅವ್ರು ನೀಟಾಗಿ ಎಲ್ಲೂ ಮಳೆ ನೀರು ಇರಿಸಲಾಗಲಿ ಏನೂ ಬರದೇ ಇರೋಂಗೆ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇಂಟೀರಿಯರ್ ಇರೋದ್ರಿಂದ ಏನೇ ಒಂದಾದ್ರೂ ನೋಡೋದಕ್ಕಾಗಲಿ, ಏನೇ ಒಂದು ಇವಾಗ ಅಲ್ಲೇ ಕೆಳಗಡೆ ಇದ್ರೂ ನೋಡೋದಕ್ಕಾಗಲಿ ಇವ್ರಿಗೆ ಅವಶ್ಯಕತೆ ಇತ್ತು. ಸೊ ಅವರು ಮುಂಚೆನೇ ಕೇಳಿದರು ಈ ಥರ ನಮಗೆ CCTV ಬೇಕಂದ್ಬಿಟ್ಟು. ಆಮೇಲೆ ಅವರೇ ಶೇಖರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರೇ ಬಂದು ಅವರೇ ಇನಿಷಿಯೇಟಿವ್ ತೊಗೊಂಡು ಅದನ್ನು ಕೂಡ ನೀಟಾಗಿ ನಮ್ಗೆ ವರ್ತ್ ರೇಟಲ್ಲೇ ಮಾಡಿಕೊಟ್ರು. ಒಳ್ಳೆ ಕ್ವಾಲಿಟಿದೇ ಹಾಕ್ಕೊಟ್ಟಿದ್ದಾರೆ. ಮೊಬೈಲಲ್ಲೇ ಕನೆಕ್ಟ್ ಆಗುತ್ತೆ, ಮೊಬೈಲಿಂದನೇ ನೀವೆಲ್ಲ ನೋಡ್ಕೊಬೋದು ಏನಾಗ್ತಿದೆ ಏನಿದೆ ಅಂತಂದ್ಬಿಟ್ಟು. ಎಲ್ಲ ಕ್ಯಾಮ್ರಾಸೂ ಎಲ್ಲ ಆ್ಯಂಗಲಲ್ಲೂ ನೀವು ಮೊಬೈಲಲ್ಲೇ ಆಪ್ರೇಟ್ ಮಾಡ್ಕೊಬೋದು. ಕ್ವಾಲಿಟಿ ಕೂಡ ಚೆನ್ನಾಗಿರೋದು ಹಾಕ್ಕೊಟ್ಟಿದ್ದಾರೆ. ಈ ಶೆಡ್ ಎಷ್ಟು ದಿನದಲ್ಲಿ ಮುಗಿಸ್ಕೊಟ್ರು ಸರ್? ಕನ್ಸ್ಟ್ರಕ್ಷನ್ ಬಂದು ನಾವೊಂದು 45-50 ಡೇಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ನಾವು ಮನಸ್ಸಲ್ಲಿ ಹಂಗೆ ಅಂದ್ಕೊಂಡಿದ್ವಿ. ಬಟ್ ಶೇಖರ್ ಅವ್ರಿಗೆ ಹೇಳಿದ್ವಿ, ನೀವು ಆದಷ್ಟು ಬೇಗ ಮುಗಿಸ್ಕೊಡಿ. ತುಂಬ ಅರ್ಜೆಂಟು ಇರಲಿಲ್ಲ ನಮಗೇನು ಸದ್ಯಕ್ಕೆ, ಯಾಕಂದರೆ ನಮಗೆ ವರ್ಕ್ ನೀಟಾಗಿ ಬರಬೇಕಿತ್ತು. ಬಟ್ ಅವರು ತುಂಬ ಜನ ಲೇಬರ್ ಫೋರ್ಸ್ ಹಾಕಿ ಪ್ರತಿಯೊಬ್ಬರೂ ಮಾಡಿ ನಾವೇ ಟೈಮ್ ಲಿಮಿಟ್ ಒಂದು 50 ಡೇಸ್ 45 ಡೇಸ್ ಅಂದ್ಕೊಂಬಿಟ್ಟಿದ್ವಿ. ಅವ್ರು 25 to 30 ಡೇಸಲ್ಲಿ ಫುಲ್ ಕ್ಲಿಯರ್ ಮಾಡಿಕೊಟ್ರು. ಇನ್ಕ್ಲೂಡಿಂಗ್ ಮ್ಯಾಟು ಎಲ್ಲನೂ ತರಿಸಿ ಎಲ್ಲ ನೀಟಾಗಿ ಅವರೇ ಟ್ರಾನ್ಸ್ಪೋರ್ಟೇಷನ್ನು ಮಾಡಿಸಿ ಮ್ಯಾಟದೆಲ್ಲ ನೀಟಾಗಿ ಅವರೇ ಇನ್ಸ್ಟಾಲೇಷನ್ ಕೂಡ ಮಾಡಿಕೊಟ್ಬಿಟ್ರು. ಇನ್ಕ್ಲೂಡಿಂಗ್ ಮ್ಯಾಟ್, ಇನ್ಕ್ಲೂಡಿಂಗ್ ಶೀಟು, ಪ್ಲಂಬಿಂಗು, ಎಲೆಕ್ಟ್ರಿಕ್ಕು, ಫುಲ್ ಕಂಪ್ಲೀಟ್ ಆಲ್ ಇನ್ ಒನ್ ಎಲ್ಲ ಇದನ್ನು ಒಂದೇ ಸತಿ ಅವರೇ ಮಾಡಿಕೊಟ್ಬಿಟ್ರು. ಸೊ ಇನ್ನೊಂದು ಮೇಜರ್ ಥಿಂಗ್ ಇವಾಗೆಲ್ಲ ನೋಡಿದ್ರಿ ನೀವು, ನಾವು ಇವಾಗ ಇಲ್ಲಿ ಒಳಗಡೆ ಇದ್ವಿ, ನಿಮಗೆ ಇಷ್ಟು ಬಿಸಿಲಿದ್ರೂ ಒಂದು ಸ್ವಲ್ಪ ತಂಪು ಅನಿಸ್ತಿತ್ತು, ನಿಮಗೆ ಗಾಳಿನೂ ಚೆನ್ನಾಗಿ ಬೀಸ್ತಾ ಇತ್ತು, ಎಲ್ಲೂ ಕೂಡ ನಿಮ್ಗೆ ಬಿಸಿಲು ಹೊಡಿತಿರ್ಲಿಲ್ಲ. ಅದಕ್ಕೆ ಮೇಯ್ನ್ ಕಾರಣ ನೀವು ನೋಡ್ತಿರ್ಬೋದು ಗ್ರೀನ್ ಮೆಶ್. ನೀವು ಫುಲ್ ನೋಡ್ತಿರ್ಬೋದು, ಇದು ನಮ್ಮ ಶೆಡ್ ಲುಕ್ ಆಗಲಿ ಮತ್ತು ಲುಕ್ ಒಂದೇ ಅಲ್ಲ, ಇದರಿಂದ ಬೆನಿಫಿಟ್ಸ್ ಕೂಡ ಇದೆ ನಿಮಗೆ. ಏನಂದರೆ ನಿಮ್ಗೆ ಯಾವುದೇ ಥರದ್ರಲ್ಲೂ ಬಿಸಿಲು ಹೊಡೆಯೋದಿಲ್ಲ. ಇದನ್ನು ನಾವು ಫಸ್ಟೇ ಪ್ಲ್ಯಾನ್ ಮಾಡಿದ್ವಿ.
ಆದರೆ ಪ್ಲ್ಯಾನ್ ಮಾಡಿರಲಿಲ್ಲ. ನಮ್ಗೇನಂದರೆ ಫಸ್ಟ್ ಗೊತ್ತಿರಲಿಲ್ಲ ಇದ್ರ ಬಗ್ಗೆ ಏನು ಮಾಡೋದು ಅಂತ. ಬಟ್ ಸ್ವಲ್ಪ ಬಿಸಿಲೊಡಿಯೋದು. ಆವಾಗ ತಿರ್ಗಾ ಅದಕ್ಕೂ ನಾವು ಶೇಖರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಸೊ ಅವರೊಂದು ಹೇಳಿದ್ರು, ಸರ್ ಈ ಥರ ಮಾಡ್ಕೊಂಬಿಡಿ, ಬೆಸ್ಟ್, ಅದು ನಿಮಗೆ ಪ್ರೈಸ್ ಕೂಡ ನಿಮಗೆ ವರ್ತ್ ರೇಟಲ್ಲೇ ಮಾಡಿಕೊಡ್ತಾರೆ ಅವರು. ಸೊ ಫುಲ್ ಎಂಟೈರ್ ಶೆಡ್ ಹಾಕ್ಸ್ಬಿಟ್ಟಿದ್ದೀವಿ ನಾವು, ಎಂಟೈರ್ ಬ್ಯಾರಕ್ಗೆ ಹಾಕ್ಸಿದ್ದೀವಿ. ಸೊ ದಟ್ ನಿಮಗೆ ಒಳ್ಳೆ ನೇಡ್ಲಿರುತ್ತೆ, ತಂಪಾಗಿರುತ್ತೆ. ಇವಾಗ ಯಾರೇ ಬಂದರೂ ಪೀಪ್ ಮಾಡೋಕ್ಕಾಗಲ್ಲ, ನಾಯಿಗಳು ಬಂದ್ರೂ ಏನು ಇಣಕ್ಕೆ ನೋಡೋಕ್ಕಾಗೋದಿಲ್ಲ. ಫುಲ್ ಕವರೇಜ್ ಇರುತ್ತೆ, ಅವಕ್ಕೂ ಒಳ್ಳೆ ಪ್ರೊಟೆಕ್ಷನ್ ಇರುತ್ತೆ. ಈ ಧೂಳು ಗಾಳಿಗೆ ಧೂಳು ಜಾಸ್ತಿ ಬರೋದ್ರಿಂದ ಧೂಳು ಕೂಡ ನಿಮಗೆ ಒಳಗಡೆ ಬರೋದು ಸಣ್ಣ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಸೊ ಇದು ಗ್ರೀನ್ ಮೆಶ್ ಮಾಡಿಸ್ಬಿಟ್ರೆ ತುಂಬ ಒಳ್ಳೇದು. ಇದು ಕೂಡ ಅವರು ನಿಮಗೆ ವರ್ತ್ ರೇಟಲ್ಲಿ ಒಳ್ಳೆ ಕ್ವಾಲಿಟಿಲಿ ಪ್ರೊವೈಡ್ ಮಾಡ್ತಾರೆ. ಮತ್ತು ಮೇಜರ್ ಗ್ರೀನ್ ಮೆಶ್ದು ಏನಂದರೆ ಸರ್, ಮಳೆಗಾಲದಲ್ಲಿ ನಿಮ್ಗೆ ಇವಾಗ ಮಳೆಗಾಲದಲ್ಲೆಲ್ಲ ಏನು ಮಾಡಿಬಿಡ್ತಾರೆ, ಟಾರ್ಪಲ್ ಹಾಕ್ಬಿಡ್ತಾರೆ. ಟಾರ್ಪಲ್ ಹಾಕಿದ್ರೆ ನೀರು ಅವಾಯ್ಡ್ ಆಗುತ್ತೆ, ಬಟ್ ಗಾಳಿನೂ ಬರಲ್ಲ, ನಿಮಗೆ ಸಫಕೇಶನ್ ಸ್ಟಾರ್ಟ್ ಆಗಿಬಿಡುತ್ತೆ ಒಳಗಡೆ. ಅದ್ರ ಬದಲು ನೀವು ಗ್ರೀನ್ ಮೆಶ್ ಹಾಕೊಂಡ್ರೆ ಯಾವುದೇ ಥರದ್ರಲ್ಲೂ ನಿಮಗೆ ನೀರು ಒಳಗಡೆ ಬರಲ್ಲ. ಮತ್ತು ನೀವು ನೋಡ್ಬೋದು ಫುಲ್ಲು ನೆಟ್ಟಿದು. ಸೊ ನೆಟ್ಟಿರೋದ್ರಿಂದ ನಿಮ್ಗೆ ಏನಾಗುತ್ತೆ, ಗಾಳಿ ಬೆಳಕಿಗಂತೂ ತೊಂದರೆ ಇಲ್ಲ. ನೀವು ಮಳೆ ಬಂದ್ರೂ ನೀರು ಅವಾಯ್ಡ್ ಆಗುತ್ತೆ, ಬಟ್ ಒಳ್ಳೆ ಗಾಳಿ ಅಂತೂ ಒಳಗಡೆಗೆ ಬರುತ್ತೆ, ಗಾಳಿನ ಬ್ಲಾಕ್ ಮಾಡೋದಿಲ್ಲ. ಇದು ನಾವು ಮಾಡಿರೋದು ತುಂಬಾ ಖುಷಿ ಇದೆ. ಏನಕ್ಕಂತಂದರೆ ಇವಾಗ ಸಿಟಿ ಲೈಫು, ಇವಾಗ ಬೆಂಗಳೂರಲ್ಲಿ ಬಿಟ್ಟು ಅಲ್ಲಿ ನಾವು ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿನೂ ಇಲ್ಲಿ ಬಂದು ನಮಗೆ ಇಲ್ಲೊಂದು ಹೊಸ ಪ್ರಯತ್ನ, ಇದೇನಾಗುತ್ತೆ ನೋಡೋಣ ಅಂತಂದ್ಬಿಟ್ಟು ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ಪ್ರತಿಯೊಂದು ಮಾಡಿದ್ದು. ಇವತ್ತರೆಗೂ ಏನಾಗಿದೆ ಎಲ್ಲ ಖುಷಿ ಇದೆ, ಚೆನ್ನಾಗಿ ಆಗ್ತಾಯಿದೆ. ಮತ್ತು ನಮ್ಮ ಸ್ನೇಹಿತರು ಇದ್ದಾರೆ ನಾವು ಬ್ಯಾಂಗ್ಳೂರಿಂದ, ಅವರು ಬಂದು ವಿಸಿಟ್ ಮಾಡ್ತಾ ಇರ್ತಾರೆ. ಅವರು ಸುಮಾರು ಸಪೋರ್ಟ್ ಮಾಡಿದ್ದಾರೆ, ನಾವೆಲ್ಲ ಜೊತೆಗೆ ಇದ್ದು. ಬಟ್ ಮೇಯ್ನು ರವಿಕೀರ್ತಿ ಅವರೇನೆ ಪ್ರತಿಯೊಂದು ನೋಡಿಕೊಂಡು ಮಾಡಿರೋದು. ಅವ್ರು ಇಲ್ಲೇ ಬಾಡಿಗೆ ಮನೆ ಮಾಡಿ ಅವ್ರು ಇಲ್ಲೇ ಇರ್ತಾರೆ, ನೋಡ್ಕೊಂತೆ. ನಾವು ಫ್ರೆಂಡ್ಸ್ ಎಲ್ಲ ಒಂದು ಸಪೋರ್ಟಿಗೆ ಬಂದು ಹೋಗ್ತಾ ಇರ್ತೀವಿ. ಪ್ರತಿಯೊಂದು ನೋಡ್ಕೊತಿದ್ದಾರೆ, ಮಾಡ್ತಿದ್ದಾರೆ, ಎಲ್ಲ ಚೆನ್ನಾಗಿ ಆಗ್ತಿದೆ. ನಮಗೆ ಏನಂದರೆ ಮಾಡ್ತಾನೆ ಗೊತ್ತಾಗ್ತಿರೋದು. ಯಾರು ಎಷ್ಟೇ ಹೇಳಿದ್ರು, ನಾವೆಷ್ಟೇ ಫಾರ್ಮ್ ವಿಸಿಟ್ ಮಾಡಿದ್ರು ಅವನು ಮಾಡ್ತಾನೆ, ಅವ್ನಿಗೆ ಐಡಿಯಾಸ್ ಬಂದು ಅವ್ನಿಗೇನು ಗೊತ್ತಾಗ್ತಿರೋದು ಮಾಡ್ತಾ. ಇವಾಗ ಯಾವ ಕುರಿ ಏನು ಬ್ರೀಡ್ ಯಾವ ಥರ ಇದೆ, ಎಷ್ಟು ಬ್ರೀಡ್ಗಳಿದೆ, ಯಾವ ಥರ ನಾವು ಮಾಡಬೇಕು, ಯಾವ ಥರ ತರಬೇಕು, ಯಾವ ಥರ ಸೇಲ್ ಮಾಡಬೇಕು, ಯಾವ ಥರ ಕಾಂಟ್ಯಾಕ್ಟ್ಸು, ಪ್ರತಿಯೊಂದೂ ಮಾಡ್ತಾನೆ ಅವ್ನಿಗೂ ಕೂಡ ಗೊತ್ತಾಗಿರೋದು. ಅದ್ರ ಮೇಲೇ ಇವಾಗ ಬಂಡೂರು ಕುರಿ ಬ್ರೀಡ್ ಮಾಡಬೇಕು ಅಂತಂದ್ಬಿಟ್ಟು ರೀಸೆಂಟಾಗಿ ಜಸ್ಟ್ 1 ಮಂತ್ ಆಗಿದೆ. ಸೊ ಫುಲ್ ಬಂಡೂರು ಹಾಕಿದ್ದಾನೆ. ನೆಕ್ಸ್ಟ್ ನೋಡೋಣ ಸರ್ ಹಿಂಗೆ ಹೋಗುತ್ತೆ.